ದೇಶದಾದ್ಯಂತ ಒಂದು ಗ್ಯಾಂಗ್ ಇತ್ತು. ಲೇಬಲ್ ಚೇಂಜ್ ಮಾಡಿಬಿಟ್ರೆ ಆಟೋಮೆಟಿಕ್ ವ್ಯಾಗನ್ ಗಳು ಹೋಗ್ತಾ ಇತ್ತು. ಅಲ್ಲಿ ಯಾವ ಸ್ಟೇಷನ್ ಗೆ ಅವರು ಚೇಂಜ್ ಮಾಡಿರ್ತಾರಲ್ಲ ಅಲ್ಲಿ ಬೋಗಸ್ ವೇಬಿಲ್ ಕೊಟ್ಟು ಡೆಲಿವರಿ ತಗೋತಾ ಇದ್ರು. ಅದಕ್ಕೆ ರೈಲ್ವೆಗೆ 10,000 ಕೋಟಿ ರೂಪಾಯಿ ವರ್ಷ ಲಾಸ್ ಆಗ್ತಾ ಇತ್ತು. ಪಶ್ಚಿಮ ಬಂಗಾಳದಲ್ಲಿ ಇದ್ದಂತಹ ಗ್ಯಾಂಗ್ ನ ಎಲ್ಲಾ ಆರೋಪಿಗಳನ್ನ ಬಂಧಿಸಿ ಸುಮಾರು 20-30 ಲಕ್ಷ ಕ್ಯಾಶ್ ಅವಾಗ ಕೋಟಿ ಗಟ್ಟಲೆ ಬೆಲೆ ಬಾಳತಕ್ಕಂತ ಸ್ಟೀಲ್ ಮಟೀರಿಯಲ್ ಗಳನ್ನ ಎಲ್ಲಾ ವಶಪಡಿಸಿಕೊಂಡು ಚಾರ್ಜ್ ಶೀಟ್ ಪಡೆದ್ರು. ಬಳ್ಳಾರಿ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಯಾಗಿ ತಗೊಂಡೆ ಚಾರ್ಜ್ ತಗೊಂಡೆ. ಡಕಾಯಿತಿ ಇವುಗಳನ್ನೆಲ್ಲ ಪತ್ತೆ ಮಾಡಿದೀವಿ. 20 ಜಿಲ್ಲೆಗಳಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ ಒಂದೇ ಯಾವುದೇ ಕೋಮು ಘಟನೆ ನಡೆಯಲಿಲ್ಲ. ಅದಾದ ಬಳಿಕ ಎಲ್ಲಿಗೆ ಬಂದ್ರಿ ಸರ್ ನೆಕ್ಸ್ಟ್? ಅಲ್ಲಿಂದ ಮತ್ತೆ ನನಗೆ ಅವಾಗ ಬೊಮ್ಮಾಯಿ ಅವ್ರ ಸರ್ಕಾರ ಬಿತ್ತು. ಬಿದ್ದು ರಾಷ್ಟ್ರಪತಿ ಆಡಳಿತ ಬಂದು ವೆಂಕಟ ಸುಬ್ಬಯ್ಯ ಅವರು ಗವರ್ನರ್ ಆದರು. ಆ ಆಳಿಕೆಯಲ್ಲಿ ನನಗೆ ಮತ್ತೆ ರೈಲ್ವೆಗೆ ವರ್ಗ ಮಾಡಿದರು. ಓಕೆ. ನಾನು ರೈಲ್ವೆ ಪೊಲೀಸ್ ಮುಖ್ಯಾಧಿಕಾರಿ ಮತ್ತೆ ಬೆಂಗಳೂರಿಗೆ ಬಂದೆ. ಬಂದಾಗ ಆ ಟೈಮ್ನಲ್ಲಿ ನಾವು ಇಡೀ ದೇಶದಾದ್ಯಂತ ಒಂದು ಗ್ಯಾಂಗ್ ಇತ್ತು. ಅದು ಬೊಕ್ಯಾರು ದುರ್ಗಾಪುರ ಇಂತಹ ಗೌರ್ಮೆಂಟ್ ಸ್ಟೀಲ್ ಫ್ಯಾಕ್ಟರಿಯಿಂದ ಏನು ವ್ಯಾಗನ್ಗಳು ಬರ್ತಿದ್ವು ಆ ವ್ಯಾಗನ್ಗಳನ್ನು ತಲ್ಚೇರ್ ಅಂತ ಇದೆ ಒರಿಸ್ಸಾದಲ್ಲಿ, ಆ ತಲ್ಚೇರ್ದ ಮಾರ್ಷಲಿಂಗ್ ಯಾರ್ಡಲ್ಲಿ ಡೈವರ್ಟ್ ಮಾಡಿ ಈ ಬೆಂಗಳೂರಿಗೆ ಹೋಗೋ ಗೂಡ್ಸ್ ಸ್ಟೀಲ್ ಮಟೀರಿಯಲನ್ನು ಕೊಯಮತ್ತೂರಿಗೆ ಕಳಿಸೋದು, ಕೊಯಮತ್ತೂರಿಗೆ ಹೋಗೋ ಕಳಿಸೋ ಮಟೀರಿಯಲ್ನ ಬೆಂಗಳೂರಿಗೆ ಕಳಿಸೋದು. ಅದು ರೈಲ್ವೆಯಲ್ಲಿ ಆ ಸಿಸ್ಟಮ್ ಇತ್ತು. ಅವಾಗ ಲೇಬಲ್ ಚೇಂಜ್ ಮಾಡಿಬಿಟ್ರೆ ಆಟೋಮೆಟಿಕ್ ವ್ಯಾಗನ್ಗಳು ಹೋಗ್ತಾ ಇದ್ವು. ಓಕೆ. ಅದನ್ನ ಮಾಡಿ ಅಲ್ಲಿ ಯಾವ ಸ್ಟೇಷನ್ಗೆ ಅವರು ಚೇಂಜ್ ಮಾಡಿರ್ತಾರಲ್ಲ ಅಲ್ಲಿ ಬೋಗಸ್ ವೇಬಿಲ್ ಕೊಟ್ಟು ಡೆಲಿವರಿ ತಗೋತಾ ಇದ್ರು. ಹಿಂಗಾಗಿ ಅದು ಪತ್ತೆ ಆಗ್ಬೇಕಾದ್ರೆ ವರ್ಷಗಟ್ಟಲೆ ಹಾಕಿತ್ತು. ಮುಂದೆ ಹಿಂಗಾಗಿ ರೈಲ್ವೆ ಪ್ರತಿ ವರ್ಷ 10,000 ಕೋಟಿ ರೂಪಾಯಿ ನುಕ್ಸಾನ್ ಆಗ್ತಾ ಇತ್ತು. ಯಾಕಂದ್ರೆ ಯಾರು ಕಳಿಸಿರ್ತಾರಲ್ಲ ಅವರು ಸಾಕಷ್ಟು ಟೈಮ್ ನೋಡಿ ಬಂದ್ಬಿಟ್ಟಿಲ್ಲ ಅಂದ್ರೆ ಅವ್ರು ಕ್ಲೇಮ್ಸ್ ಹಾಕ್ತಿದ್ರು. ರೈಲ್ವೆ ಕ್ಲೇಮ್ಸ್ ಕಮಿಷನ್ಗೆ ಅರ್ಜಿ ಹಾಕ್ಬಿಡ್ತಿದ್ರು. ಅವಾಗ ಕ್ಲೇಮ್ಸ್ ಕೊಡ್ಬೇಕಾಗಿತ್ತು. ಅದಕ್ಕೆ ರೈಲ್ವೆಗೆ 10,000 ಕೋಟಿ ರೂಪಾಯಿ ವರ್ಷ ಲಾಸ್ ಆಗ್ತಾ ಇತ್ತು. ನಾವು ಆ ಪ್ರಕರಣವನ್ನು ಬೇಯಿಸಿ ಹೈದರಾಬಾದ್ ಒರಿಸ್ಸಾ ಪಶ್ಚಿಮ ಬಂಗಾಳದಲ್ಲಿ ಇದ್ದಂತಹ ಗ್ಯಾಂಗ್ ನ ಎಲ್ಲಾ ಆರೋಪಿಗಳನ್ನ ಬಂಧಿಸಿ ಅವಾಗಿನ ಕಾಲದಲ್ಲಿ ಸುಮಾರು 20-30 ಲಕ್ಷ ಕ್ಯಾಶ್ ಸುಮಾರು ಹೌದು ಅವಾಗ ಕೋಟಿ ಗಟ್ಟಲೆ ಬೆಲೆ ಬಾಳತಕ್ಕಂತ ಸ್ಟೀಲ್ ಮಟೀರಿಯಲ್ ಗಳನ್ನ ಎಲ್ಲಾ ವಶಪಡಿಸಿಕೊಂಡು ಚಾರ್ಜ್ ಶೀಟ್ ಪಡೆದ್ವಿ. ಓಕೆ. ಅದಾದ ಬಳಿಕ ನೆಕ್ಸ್ಟ್ ಏನಾಗುತ್ತೆ ಸರ್? ಲೈಕ್ ನಾನು ರೈಲ್ವೆ ಎಸ್ ಪಿ ಆದ್ಮೇಲೆ ನನಗೇನಾಯಿತು ಅಂದರೆ ಭಾಳ ಅವಾಗ ಮತ್ತೆ ಗೌರ್ಮೆಂಟ್ ಚೇಂಜ್ ಆಯಿತು. ಮತ್ತೆ ಗೌರ್ಮೆಂಟ್ ಚೇಂಜ್ ಆಗಿ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳಾದರು. ಆವಾಗ ನನ್ನನ್ನೇ ಎಸ್ ಪಿ ಆಗಿ ಹಾಕಬೇಕು ಅಂತ ಈ ಮಂಡ್ಯ ಶಿವಮೊಗ್ಗ ಮತ್ತು ಬಳ್ಳಾರಿ ಮತ್ತು ಕಾರವಾರ ಒಂದು 3-4 ಜಿಲ್ಲೆಗಳವರು ಎಲ್ಲ ನನಗೆ ಹಾಕಬೇಕು ಅಂತ ವೀರೇಂದ್ರ ಪಾಟೀಲ್ ಮೇಲೆ ಒತ್ತಡ ತಂದರು. ಆವಾಗ ಅಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸ್ವಲ್ಪ ಡಕಾಯಿತಿಗಳು ಜಾಸ್ತಿ ಆಗಿತ್ತು. ಅಲ್ಲಿ ಬಸವರಾಜೇಶ್ವರಿ ಅವರು ಎಂ ಪಿ ಆಗಿದ್ದರು. ಅದಕ್ಕೆ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳಾಗಿದ್ದಾಗ ನನಗೆ ಬಳ್ಳಾರಿ ಕಳಿಸ್ಕೊಟ್ರು. ಬಳ್ಳಾರಿಗೆ ನಾನು ಬಳ್ಳಾರಿ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಯಾಗಿ ತಗೊಂಡೆ ಚಾರ್ಜ್ ತಗೊಂಡೆ. ಮುಂದೆ ಬಳ್ಳಾರಿಯಲ್ಲಿ ಡಕಾಯಿತಿ ಇವುಗಳನ್ನೆಲ್ಲ ಪತ್ತೆ ಮಾಡಿದ್ವಿ. ಮುಂದೆ ಆವಾಗ ರಾಮಶಿಲಾಯಾತ್ರೆ ಅಂತ ಅದ್ವಾನಿ ಅವರು ರಾಮಶಿಲಾಯಾತ್ರೆ ಪ್ರಾರಂಭ ಮಾಡಿದರು. ಓಕೆ. ಆ ರಾಮಶಿಲಾಯಾತ್ರೆ ಪ್ರಾರಂಭ ಆದಮೇಲೆ ಅದಕ್ಕಿಂತ ಮುಂಚೆ ನಾನು ಹೇಳೋದು 1990 ರಾಮಶಿಲಾಯಾತ್ರೆ ಅಂತ ಶುರು ಮಾಡಿದರು. ಅಂದರೆ ರಾಮ ಮಂದಿರವನ್ನು ಕಟ್ಟಲಿಕ್ಕೆ ಶಿಲೆಗಳನ್ನು ಸಂಗ್ರಹ ಮಾಡತಕ್ಕಂಥ ಯಾತ್ರೆ. ಆವಾಗ ಅದರ ಹಿನ್ನೆಲೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಶುರುವಾಯಿತು. ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಫೈರಿಂಗ್ ಆಯಿತು. ದಾವಣಗೆರೆಯಲ್ಲಿ ಆಗಿ ಸುಮಾರು 25-26 ಜನ ಪೊಲೀಸರ ಗುಂಡಿಗೆ ಬಲಿಯಾದರು. ನಮ್ಮ ಅರ್ಧ ಫೋರ್ಸು ನಮ್ಮ ಜಿಲ್ಲೆಯಿಂದ ನಾವು ಚಿತ್ರದುರ್ಗ ಜಿಲ್ಲೆ ಕಳಿಸ್ಬೇಕಾಗಿತ್ತು. ಅವಾಗ ದಾವಣಗೆರೆ ಜಿಲ್ಲೆ ಆಗಿರಲಿಲ್ಲ. ಮುಂದೆ ಆದರೆ ಆವಾಗ ರಾಜ್ಯದಲ್ಲಿ 20 ಜಿಲ್ಲೆಗಳಿದ್ವು. ಆಗ 20 ಜಿಲ್ಲೆಗಳಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆ ಒಂದೇ ಯಾವುದೇ ಕೋಮು ಘಟನೆ ನಡೀಲಿಲ್ಲ. ಯಾಕಂದ್ರೆ ನ್ಯೂಸೇ ನಡೀಲಿಲ್ಲ. ನಾವು ನಂತಲ್ಲ ಜನರು ಸಹಿತ ಒಳ್ಳೆಯವರಿದ್ರು. ನಮ್ಮ ಸಿಬ್ಬಂದಿ ವರ್ಗದವರು ಅಧಿಕಾರಿದವರು ಒಳ್ಳೆ ರೀತಿ ಕೆಲಸ ಮಾಡಿದರು. ನಾವು ಅರ್ಧ ಫೋರ್ಸಲ್ಲಿ ಇಡೀ ಬಳ್ಳಾರಿ ಜಿಲ್ಲೆಯನ್ನು ಈ ಕೋಮು ಗಲಭೆ ಮುಕ್ತ ಜಿಲ್ಲೆಯನ್ನಾಗಿ ಕಾಪಾಡಿಕೊಂಡು ಬಂದ್ವಿ. ರಾಜ್ಯದ ಉಳಿದ ಎಲ್ಲ 19 ಜಿಲ್ಲೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಮುಸ್ಲಿಂ ಕೋಮು ಗಲಭೆಗಳಾದವು. ಓಕೆ. ಅಂದರೆ ಎಷ್ಟು ದಿನ ನಡೀತು ಸರ್ ಅದು? ಅದು ಸುಮಾರು ಒಂದು 3-4 ತಿಂಗಳು ನಡೀತದೆ ಕಂಟಿನ್ಯೂಸ್. ಹಾಂ. ಒಂದು ಜಿಲ್ಲೆಯಲ್ಲಿ ಒಂದು ದಿವಸ, ಮತ್ತೊಂದು ಜಿಲ್ಲೆಯಲ್ಲಿ ಇನ್ನೊಂದು ದಿವಸ, ಹೀಗೆ ಆದ ದಾವಣಗೆರೆಯಲ್ಲಿ ಮಾತ್ರ ಸತತವಾಗಿ ಒಂದು 2-3 ತಿಂಗಳು ನಡೀತು ಸರ್. ಈಗೇನು ಸಾಮಾಜಿಕ ಜಾಲತಾಣಗಳ ಹತ್ರೂ ವಾಟ್ಸ್ಆ್ಯಪ್ಗಳ ಹತ್ರ ಮೆಸೇಜ್ಗಳನ್ನು ಫಾರ್ವರ್ಡ್ ಮಾಡ್ತಾರೆ, ಈ ಥರ ಗ್ಯಾದರ್ ಆಗ್ತೀವಿ, ಈ ಥರ ನಡೆಯುತ್ತೆ ಅಂತ. ಆ ಟೈಮಲ್ಲೆಲ್ಲ ಅವಾಗ ಏನಿರಲಿಲ್ಲ, ಅವಾಗ ಇಂಟೆಲಿಜೆನ್ಸ್ ಲೋಕಲ್ ಆಗಿ
ನಮ್ಮ ಬಾತ್ಮಿದಾರರು ನಮ್ಮ ಸಿಬ್ಬಂದಿ ವರ್ಗದವರು ಏನು ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡ್ತಿದ್ರು ಅದರ ಮೇಲೆ ಸೋ ಬಹಳ ನಮ್ಮ ಡಿಜಿಪಿ ಆದಂತ ಬಾಲಕೃಷ್ಣರಾವ್ ಅವರು ಬಹಳ ಸಂತೋಷಪಟ್ಟರು ಬಹಳ ಸಂತೋಷಪಟ್ಟು ಅವರು ನನಗೆ ಒಂದು ಮೆಚ್ಚುಗೆ ಪತ್ರವನ್ನು ಕೊಟ್ಟರು ಇಡಿ ಕರ್ನಾಟಕದಲ್ಲಿ ನಿಮ್ಮ ಒಂದೇ ಜಿಲ್ಲೆ ಯಾವುದೇ ರೀತಿಯ ಕ್ರಿಮಿನಲ್ ಇನ್ಸಿಡೆಂಟ್ ಆಗಿಲ್ಲ ಪೂರ್ತಿ ಶಾಂತಿ ಸೌಹಾರ್ದತೆ ಇದೆ ಅಂತ ಬಹಳ ಸಂತೋಷಪಟ್ಟರು।